ಹಲೋ ಫ್ರೆಂಡ್ಸ್, ಆಲ್ ಬರ್ಡ್ಸ್ ಕಾಂಟ್ ಫ್ಲೈ ಪಾಠದ ಮುಂದಿನ ಭಾಗವನ್ನು ನೋಡೋಣ. ನ್ಯೂ ವರ್ಡ್ಸ್: ಗ್ಲೂಮಿ, ಸ್ಯಾಡ್, ಡಿಪ್ರೆಸ್ಡ್. ನೋಡಿ, ಗ್ಲೂಮಿ ಅಂದರೆ ಬೇಜಾರಾಗಿರೋದು, ಡಿಪ್ರೆಸ್ ಆಗಿರೋ. ಪ್ರೌಡ್, ಪ್ರೌಡ್ ಅಂದರೆ ಹೆಮ್ಮೆ. ಫೀಲಿಂಗ್ ಪ್ಲೀಸ್ಡ್ ವಿತ್ ಒನ್ಸ್ ಅಚೀವ್ಮೆಂಟ್, ತನ್ನ ಒಂದು ಸಾಧನೆಯಿಂದ ತುಂಬ ಹೆಮ್ಮೆ ಪಡೋ. ಸ್ವಿಫ್ಟ್, ಸ್ವಿಫ್ಟ್ ಅಂದರೆ ಕ್ವಿಕ್, ಸಡನ್ ಆಗಿ ಓಡುವಂಥದ್ದು, ವೇಗವಾಗಿ ಓಡುವಂತಹದ್ದು. ಕಂಪೀಟ್, ಟೇಕ್ ಪಾರ್ಟ್ ಇನ್ ಅ ಕಂಟೆಸ್ಟ್ ಆರ್ ಕಾಂಪಿಟೇಷನ್ ಅಂದರೆ ಸ್ಪರ್ಧೆ ಅಂತ ಅರ್ಥ. ಸ್ಪರ್ಧೆ ಮಾಡೋದು. ಯಾರ್ಡ್, ಯೂನಿಟ್ ಆಫ್ ಮೆಜರ್ಮೆಂಟ್. ಯಾರ್ಡ್ ಅನ್ನೋದು ಕೂಡ ಒಂದು ಗಜ ಅಥವಾ 4 ಫೀಟ್ ಅಂತ ಹೇಳ್ತಾರೆ. ಆನ್ಸರ್ ದೀಸ್ ಕ್ವೆಶನ್ಸ್. ಅವರಲ್ಲಿ ಕೆಲವು ಪ್ರಶ್ನೆ ಕೊಟ್ಟಿದ್ದಾರೆ, ಅದನ್ನ ನೋಡ್ಕೊಂಡು ಬರೋಣ. ವಿಚ್ ಈಸ್ ದ ಲಾರ್ಜೆಸ್ಟ್ ಅಂಡ್ ಸ್ವಿಫ್ಟೆಸ್ಟ್ ಬರ್ಡ್? ಪ್ರಪಂಚದಲ್ಲಿ ಯಾವುದು ದೊಡ್ಡದಾದ ಮತ್ತು ವೇಗವಾದಂತಹ ಪಕ್ಷಿ? ಆಸ್ಟ್ರಿಚ್ ಈಸ್ ದ ಲಾರ್ಜೆಸ್ಟ್ ಅಂಡ್ ಸ್ವಿಫ್ಟೆಸ್ಟ್ ಬರ್ಡ್. ಕ್ಯಾನ್ ಆಲ್ ಬರ್ಡ್ಸ್ ಫ್ಲೈ? ನೋ, ಆಲ್ ಬರ್ಡ್ಸ್ ಕ್ಯಾನ್ ನಾಟ್ ಫ್ಲೈ. ವೇರ್ ಡೂ ಕಿವೀಸ್ ಅಂಡ್ ಪೆಂಗ್ವಿನ್ಸ್ ಲಿವ್? ಕಿವಿ ಮತ್ತೆ ಪೆಂಗ್ವಿನ್ಸ್ ಎಲ್ಲಿ ಇರ್ತವೆ? ಕಿವೀಸ್ ಅಂಡ್ ಪೆಂಗ್ವಿನ್ಸ್ ಲಿವ್ ಆನ್ ದ ಸ್ನೋ. ಲೆಟ್ ಅಸ್ ಸ್ಪೀಕ್. ಆನ್ಸರ್ ದಿಸ್ ಕ್ವೆಶನ್ಸ್ ಓರಲಿ. ನೋಡಿ, ಇದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕು. ವೈ ಡೂ ಯು ಥಿಂಕ್ ಆಲ್ ಆಫ್ ಯು ಡು ನಾಟ್ ಗೆಟ್ ಸೇಮ್ ಮಾರ್ಕ್ಸ್ ಇನ್ ದ ಟೆಸ್ಟ್? ನೋಡಿ, ನಿಮ್ಗೆ ಏನಾದರೂ ಯಾವ ಥರ ಯೋಚನೆ ಮಾಡಿದಿರಾ? ಯಾಕೆ ಕ್ಲಾಸಲ್ಲಿ ಇರುವಂತಹ ಎಲ್ಲ ಸ್ಟೂಡೆಂಟ್ಸ್ಗೂ ಒಂದೇ ಮಾರ್ಕ್ಸ್ ಯಾಕೆ ಸಿಕ್ಕಲ್ಲ ಅಂತ? ಹೌದಾ? ಯಾಕೆ ಅಂದರೆ ಪ್ರತಿಯೊಬ್ಬ ಸ್ಟೂಡೆಂಟ್ ಕೂಡ ಅವ್ರದ್ದೇ ಒಂದು ಸ್ಟ್ರೆಂತ್ ಮತ್ತೆ ವೀಕ್ನೆಸ್ ಇರುತ್ತೆ. ಹೌದಾ? ಪ್ರತಿಯೊಬ್ಬ ಸ್ಟೂಡೆಂಟ್ ಕೂಡ ಯುನಿಕ್ ಆಗಿರ್ತಾರೆ. ಒಬ್ಬರು ಸ್ಪೋರ್ಟ್ಸ್ ಅಲ್ಲಿ ಚೆನ್ನಾಗಿ ಮಾಡ್ತಾ ಇರ್ತಾರೆ, ಒಬ್ಬರು ಡಾನ್ಸಿಂಗ್ ಅಲ್ಲಿ ಇರ್ತಾರೆ, ಒಬ್ಬರು ಸಿಂಗಿಂಗ್ ಅಲ್ಲಿ ಇರ್ತಾರೆ. ಸೊ ಪ್ರತಿಯೊಬ್ಬರಿಗೂ ಅವ್ರದೇ ಒಂದು ಇಂಟ್ರೆಸ್ಟ್ ಲೆವೆಲ್ ಇರುತ್ತೆ. ಎಲ್ಲರೂ ಕೂಡ ಓದ್ತಾ ಇರಬೇಕು, ಓದೋದ್ರಲ್ಲೇ ಇರಬೇಕು ಅನ್ನೋದು ಇರಲ್ಲ. ಸೊ ಅವ್ರದ್ದು ಒಂದು ಇಂಟ್ರೆಸ್ಟ್ ಲೆವೆಲ್ ಮೇಲೆ ಅವರು ಎಷ್ಟು ಓದಬೇಕು ಅನ್ನೋದನ್ನು ಅಷ್ಟು ಓದ್ತಾರೆ. ಹೌದಾ? ಕೆಲವು ಸ್ಟೂಡೆಂಟ್ಸು ಓದೋದ್ರಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವರು ತುಂಬಾ ಚೆನ್ನಾಗಿ ಓದ್ತಾರೆ. ಕೆಲವರಿಗೆ ಓದ್ ಮುಗಿಸ್ಬೇಕು ಅಂತ ಇರುತ್ತೆ, ಅವರಿಗೆ ಬೇರೆ ಸ್ಪೋರ್ಟ್ಸ್ ಅಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಓದೋದ್ರಲ್ಲಿ ಸ್ವಲ್ಪ ಕಡಿಮೆ ಫೋಕಸ್ ಇರುತ್ತೆ. ಹೌದಾ? ಹಾಗಾಗಿ ಅವರಿಗೆ ಕಡಿಮೆ ಮಾರ್ಕ್ಸ್ ಬರುತ್ತೆ. ಸೊ ಈ ಒಂದು ಮಾರ್ಕ್ಸ್ ತಗೊಳ್ಳೋದು, ಓದೋದು ಏನಿದೆ ಅದು ಅವರ ಒಂದು ಇಂಟ್ರೆಸ್ಟ್ ಮೇಲೆ ಆಗಿರುತ್ತೆ. ಹಾಗಾಗಿ ಎಲ್ರಿಗೂ ಒಂದೇ ಮಾರ್ಕ್ಸ್ ಸಿಕ್ಕಲ್ಲ. ಡೂ ಯು ಬಿಕಮ್ ಹ್ಯಾಪಿ ವೆನ್ ಯು ಡೂ ಥಿಂಗ್ಸ್ ಡಿಫ್ರೆಂಟ್ಲಿ ಫ್ರಮ್ ಯುವರ್ ಫ್ರೆಂಡ್ಸ್? ನೋಡಿ, ನಿಮ್ಮ ಫ್ರೆಂಡ್ಸು ಡಿಫ್ರೆಂಟ್ ಆಗಿರ್ತಾರೆ, ನೀವು ಡಿಫ್ರೆಂಟ್ ಆಗಿರ್ತೀರಲ್ವಾ? ಸೊ ಇವಾಗ ನಿಮ್ಮ ಫ್ರೆಂಡ್ಸ್ಗಿಂತ ನೀವು ಏನಾದರೂ ಒಂದು ಡಿಫ್ರೆಂಟ್ ಆಗಿ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ಫ್ರೆಂಡ್ ಓದ್ನಲ್ಲಿ ಮುಂದಿದ್ದಾರೆ, ನೀವು ಸ್ಪೋರ್ಟ್ಸ್ ಅಲ್ಲಿ ಮುಂದಿದ್ದೀರಾ ಅಥವಾ ಸಿಂಗಿಂಗ್ ಅಲ್ಲಿ ಮುಂದೆ ಇದ್ದೀರಾ. ಸೊ ಅದ್ರಲ್ಲಿ ನೀವು ಏನಾದರೂ ಡಿಫ್ರೆಂಟ್ ಆಗಿ ಮಾಡಿದಾಗ ನಿಮಗೆ ಖುಷಿ ಆಗುತ್ತೆ ಅಲ್ವಾ? ಸೊ ಡೂ ಯು ಬಿಕಮ್ ಹ್ಯಾಪಿ? ಎಸ್, ವಿ ಬಿಕಮ್ ಹ್ಯಾಪಿ. Who is the fastest runner or good singer or painter in your class? ನೋಡಿ, ನಿಮ್ಮ ಕ್ಲಾಸಲ್ಲಿ ಕೆಲವರು ಒಳ್ಳೆ ಸ್ಪೋರ್ಟ್ಸ್ ಪರ್ಸನ್ ಇರಬಹುದು ಅಥವಾ ಯಾರಾದ್ರೂ ಸಿಂಗರ್ ಇರಬಹುದಲ್ವಾ? ಸೊ ಅವರು ಯಾರು ಅಂತ ನೀವು ಹೇಳಬೇಕಾಗುತ್ತೆ. ಅಂದ್ರೆ ಫಾಸ್ಟೆಸ್ಟ್ ಅನ್ನ ತುಂಬಾ ವೇಗವಾಗಿ ಓಡುವವರು, ಸ್ಪೋರ್ಟ್ಸ್ ಅಲ್ಲಿ ಇರುವಂತಹವರು, ಗುಡ್ ಸಿಂಗರ್ ಚೆನ್ನಾಗಿ ಹಾಡುವವರು, ಅಥವಾ ಒಳ್ಳೆ ಆರ್ಟಿಸ್ಟ್, ಪೇಂಟರ್ ಇದ್ರೆ ಅವ್ರು ಯಾರು ಅಂತ ನೀವು ಹೇಳಬೇಕಾಗತ್ತೆ. Let us write down the answers to the following questions in 1 or 2 sentences in your notebook. ಕೆಲವು ಪ್ರಶ್ನೆ ಕೊಟ್ಟಿದೆ, ಅದಕ್ಕೆ ಒಂದು ವಾಕ್ಯದಲ್ಲಿ ಅಥವಾ 2 ವಾಕ್ಯದಲ್ಲಿ ಉತ್ತರವನ್ನ ಬರಿಬೇಕಾಗತ್ತೆ. ಅದು ನೋಡ್ಕೊಂಡು ಬರೋಣ. ನೇಮ್ ದ ಬರ್ಡ್ಸ್ ಮೆನ್ಷನ್ಡ್ ಇನ್ ದ ಸ್ಟೋರಿ. ಅಂದ್ರೆ ಈ ಒಂದು ಸ್ಟೋರಿಯಲ್ಲಿ ಯಾವ್ಯಾವ ಪಕ್ಷಿಗಳನ್ನ ಹೇಳಿದ್ದಾರೆ ಅದನ್ನ ಹೇಳಬೇಕು. ಆಸ್ಟ್ರಿಚ್, ಹೆನ್, ಪೀಕಾಕ್, ಕಿವಿ, ಪೆಂಗ್ವಿನ್. ವೈ ವಾಸ್ ದ ಆಸ್ಟ್ರಿಚ್ ಅನ್ಹ್ಯಾಪಿ? ಆಸ್ಟ್ರಿಚ್ ಯಾಕೆ ದುಃಖಿತವಾಗಿತ್ತು, ಸ್ಯಾಡ್ ಆಗಿತ್ತು? ದ ಆಸ್ಟ್ರಿಚ್ ವಾಸ್ ಅನೇಬಲ್ ಟು ಫ್ಲೈ ಇನ್ ದ ಸ್ಕೈ, ಸೊ ದ ಬರ್ಡ್ ವಾಸ್ ಅನ್ಹ್ಯಾಪಿ. ಅದಕ್ಕೆ ಹಾರ್ಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಅದು ಬೇಜಾರಾಗಿತ್ತು. ಹೂ ವಾಸ್ ಆಂಗ್ರಿ ವಿತ್ ಗಾಡ್? ದ ಆಸ್ಟ್ರಿಚ್ ವಾಸ್ ಆಂಗ್ರಿ ವಿತ್ ಗಾಡ್. ವಾಟ್ ಶುಡ್ ದ ಆಸ್ಟ್ರಿಚ್ ಬಿ ಪ್ರೌಡ್ ಆಫ್? ಆಸ್ಟ್ರಿಚ್ ಯಾಕೆ ಅದ್ರ ಬಗ್ಗೆ ಅದು ಹೆಮ್ಮೆ ಪಡಬೇಕು? ದ ಆಸ್ಟ್ರಿಚ್ ಶುಡ್ ಬಿ ಪ್ರೌಡ್ ದಟ್ they are the largest and swiftest running bird and also they lay the largest eggs of all the other birds. ಅಂದ್ರೆ ಅವುಗಳು ತುಂಬಾ ದೊಡ್ಡದಾದಂತಹ ಪಕ್ಷಿ ಮತ್ತು ತುಂಬಾ ವೇಗವಾಗಿ ಓಡುವಂತಹ ಪಕ್ಷಿ, ಹಾಗೂ ಅದರ ಮೊಟ್ಟೆಗಳು ತುಂಬಾ ದೊಡ್ಡದಾಗಿರ್ತವೆ. ಹಾಗಾಗಿ ಅದು ತನ್ನ ಬಗ್ಗೆ ಹೆಮ್ಮೆ ಪಡಬೇಕು. In part A, statements are given. In part B, instructions are given. Match them correctly and copy down the answers in your notebook. ನೋಡಿ, A ಕಾಲಮ್ ಅಲ್ಲಿ, B ಕಾಲಮ್ ಅಲ್ಲಿ ಸ್ಟೇಟ್ಮೆಂಟ್ಸ್ ನ ಕೊಟ್ಟಿದೆ, ಅದೆಲ್ಲಿ ಮ್ಯಾಚ್ ಆಗುತ್ತೆ ಅನ್ನೋದನ್ನ ನೀವು ಬರಿಬೇಕಾಗತ್ತೆ. ನೋಡಿ,
ಉತ್ತರ ಮೈ ಹ್ಯಾಂಡ್ ರೈಟಿಂಗ್ ಈಸ್ ಬ್ಯಾಡ್. ನನ್ನ ಹ್ಯಾಂಡ್ ರೈಟಿಂಗ್ ತುಂಬಾ ಕೆಟ್ಟದಾಗಿದೆ. ಪ್ರಾಕ್ಟೀಸ್ ಕಾಪಿ ರೈಟಿಂಗ್. ನಾವು ಆಗ ಏನ್ ಮಾಡಬೇಕು, ಕಾಪಿ ರೈಟಿಂಗ್ ಅಲ್ಲಿ ಬರಿಬೇಕಾಗುತ್ತೆ, ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಇಟ್ ಈಸ್ ರೇನಿಂಗ್ ಔಟ್ಸೈಡ್. ಹೊರಗಡೆ ಮಳೆ ಬರ್ತಾ ಇದೆ. ಪುಟ್ ಆನ್ ಯುವರ್ ರೈನ್ ಕೋಟ್ ಅಂಡ್ ಗೋ. ನೀನು ನಿನ್ನ ರೈನ್ ಕೋಟ್ ನ ಹಾಕೊಂಡು ಹೋಗು. ದೇರ್ ಈಸ್ ನೋ ಪೆಟ್ರೋಲ್ ಇನ್ ದ ವೆಹಿಕಲ್. ಗಾಡಿಯಲ್ಲಿ ಪೆಟ್ರೋಲ್ ಇಲ್ಲ. ಗೋ ಆನ್ ಫುಟ್ ಟುಡೇ. ನೀನು ನಡ್ಕೊಂಡು ಇವತ್ತು ಹೋಗು. ದ ರೋಡ್ ಈಸ್ ಕ್ರೌಡೆಡ್. ರೋಡ್ ತುಂಬಾ ರಶ್ ಆಗಿದೆ, ಕ್ರೌಡೆಡ್ ಆಗಿದೆ. ಬಿ ಕೇರ್ಫುಲ್ ವೈಲ್ ಕ್ರಾಸಿಂಗ್ ಇಟ್. ಹಾಗಾದ್ರೆ ತುಂಬಾ ಹುಷಾರಾಗಿರೋ ರೋಡ್ ನ ಕ್ರಾಸ್ ಮಾಡಬೇಕಾದ್ರೆ. ದ ಬಾಕ್ಸ್ ಈಸ್ ವೆರಿ ಹೆವಿ. ಈ ಬಾಕ್ಸ್ ತುಂಬಾ ಹೆವಿ ಆಗಿದೆ, ವೇಟ್ ಇದೆ. ಹೆಲ್ಪ್ ಮೀ ಟು ಲಿಫ್ಟ್ ಇಟ್. ನನಗೆ ಲಿಫ್ಟ್ ಮಾಡೋದಕ್ಕೆ, ಎತ್ತೋದಕ್ಕೆ ಸಹಾಯ ಮಾಡು. ಈ ರೀತಿಯಾಗಿ ಇದನ್ನ ಮ್ಯಾಚ್ ಮಾಡಬೇಕು. ಹೆಲ್ಪ್ ದೀಸ್ ಫ್ರೆಂಡ್ಸ್ ಟು ರೀಚ್ ದೇರ್ ಹೌಸಸ್. ವಿ ಅನ್ ಡಸ್ ಅಂಡ್ ಐ ಆಮ್ ಆರ್ ಫ್ರೆಂಡ್ಸ್. ನೋಡಿ, ಅನ್ ಡಸ್ ಅಂಡ್ ಐ ಆಮ್ ಅನ್ನೋದಾರು ಫ್ರೆಂಡ್ಸ್. ವಿ ಹ್ಯಾವ್ ಲಾಸ್ಟ್ ಅವರ್ ವೇ ಟು ಅವರ್ ಹೌಸಸ್. ಪ್ಲೀಸ್ ಶೋ ಅಸ್ ದ ವೇ. ಇಲ್ಲಿ ಮಿಸ್ ಆಗಿದ್ದಾರೆ, ಅದನ್ನ ನೀವು ಬರಿಬೇಕು. ಅಂದ್ರೆ ಡಿಸ್ಸ್ಯಾಟಿಸ್ಫ್ಯಾಕ್ಷನ್, ಡಿಸ್ಲೈಕ್, ಡಿಸ್ಕಂಟಿನ್ಯೂ, ಡಿಸ್ಆನೆಸ್ಟ್, ಡಿಸ್ಅಪಿಯರ್, ಹೌದಾ? ಇಂಪ್ರಾಪರ್, ಇಂಪೇಷಂಟ್, ಐ ಆಮ್ ಅನ್ನೋದನ್ನ ಇಲ್ಲಿ ಹಾಕ್ಬೇಕು. ಇಂಪಾಸಿಬಲ್, ಇಂಪ್ಯೂರ್, ಇಂಪರ್ಫೆಕ್ಟ್, ಇಂಪಾರ್ಷಿಯಲ್ ಅಂತ ಐ ಆಮ್ ಈ ಪದಗಳ ಎದುರುಗಡೆ ಬರಿಬೇಕು. ಹಾಗೇನೆ ಅನ್ಫ್ಯಾಮಿಲಿಯರ್, ಅನ್ಸರ್ಟೇನ್, ಅನ್ನೌನ್, ಅನ್ಹ್ಯಾಪಿ, ಅನ್ಫೇರ್ ಅಂತ ಈ ರೀತಿಯಾಗಿ ಅನ್ನೋದನ್ನ ಅದ್ರ ಶಬ್ದದ ಮುಂಚೆ ಬರಿಬೇಕಾಗತ್ತೆ. ರೀಡ್ ದ ನೇಮ್ಸ್ ಆಫ್ ವರ್ಡ್ಸ್ ಗಿವನ್ ಬಿಲೋ. ರೈಟ್ ದೆಮ್ ಇನ್ ದ 2 ಕಾಲಮ್ಸ್. ಯುವರ್ ಟೀಚರ್ ವಿಲ್ ಹೆಲ್ಪ್ ಯು. ನೋಡಿ, ಇಲ್ಲಿ ಕೆಲವು ಪಕ್ಷಿಗಳ ಹೆಸರನ್ನ ಕೊಟ್ಟಿದ್ದಾರೆ. ಅಲ್ಲಿ ಯಾವ ಪಕ್ಷಿ ಇದಕ್ಕೆ ಹಾರೋದಿಕ್ಕಾಗುತ್ತೆ, ಯಾವ ಪಕ್ಷಿ ಹಾರೋದಿಕ್ಕಾಗೋದಿಲ್ಲ ಅಂತ 2 ಕಾಲಮ್ ಅಲ್ಲಿ ಬರೀಬೇಕು. ನೋಡಿ, ಇಲ್ಲಿ ಪಿಜನ್ ಅಂದ್ರೆ ಪಾರಿವಾಳ ಹಾರತ್ತೆ ಅಲ್ವಾ. ಪ್ಯಾರೆಟ್ ಗಿಳಿ, ಗಿಳಿ ಕೂಡ ಹಾರತ್ತೆ. ಈಗಲ್ ಹದ್ದು, ಹದ್ದು ಕೂಡ ಹಾರತ್ತೆ. ಸ್ಪ್ಯಾರೋ ಅಂದ್ರೆ ಗುಬ್ಬಿ ಮರಿ, ಗುಬ್ಬಿ, ಅದು ಕೂಡ ಹಾರತ್ತೆ. ಆಸ್ಟ್ರಿಚ್ ಹಾರಲಿಕ್ಕೆ ಆಗೋದಿಲ್ಲ. ಪಿಕಾಕ್ ಅದು ಕೂಡ ಸ್ವಲ್ಪ ದಿಕ್ಕ ಹಾರುತ್ತೆ, ಬಟ್ ತುಂಬಾ ಮೇಲಕ್ಕೆ ಆಕಾಶದಲ್ಲಿ ಹಾರೋದಿಕ್ಕೆ ಆಗೋದಿಲ್ಲ. ಪೆಂಗ್ವಿನ್ಗೂ ಕೂಡ ಹಾರೋದಿಕ್ಕೆ ಆಗೋದಿಲ್ಲ. ಕಿವಿ ಕೂಡ ಹಾರೋದಿಲ್ಲ. ಹೆನ್ ಕೂಡ ಹಾರೋದಿಲ್ಲ ಅಲ್ವಾ. ಇದನ್ನ ನೀವು ಡಿಫ್ರೆನ್ಶಿಯೇಟ್ ಮಾಡಿ ಬರೀಬೇಕಾಗತ್ತೆ. ನೋಡಿ, ಪಿಜನ್, ಪ್ಯಾರೆಟ್, ಈಗಲ್, ಸ್ಪ್ಯಾರೋ ಇವೆಲ್ಲದು ಕೂಡ ಬರ್ಡ್ಸ್ ದಟ್ ಕ್ಯಾನ್ ಫ್ಲೈ. ಉಳಿದಿರೋ ಬರ್ಡ್ಸ್ ಏನಿದೆ, ಬರ್ಡ್ಸ್ ದಟ್ ಕ್ಯಾನಾಟ್ ಫ್ಲೈ ಅನ್ನೋದಕ್ಕೆ ಹಾಕಬಹುದು. ಕಾಲಮ್ ಅಲ್ಲಿ ಹಾಕಿ. ಮ್ಯಾಚ್ ದ ಪಿಕ್ಚರ್ಸ್ ವಿತ್ ದ ವರ್ಡ್ಸ್. ನೋಡಿ, ರೈಟ್ ಸೈಡ್ ಅಲ್ಲಿ ಕೆಲವು ಪಿಕ್ಚರ್ಸ್ ನ ಕೊಟ್ಟಿದ್ದಾರೆ, ಅದನ್ನ ಮ್ಯಾಚ್ ಮಾಡಬೇಕು. ಗ್ಲೂಮಿ ಫೇಸ್ ಅಂದ್ರೆ ಬೇಜಾರಾಗಿರುವಂತಹ ಫೇಸು. ಆಂಗ್ರಿ ಫೇಸ್ ಸಿಟ್ಟಲ್ಲಿರುವಂತಹ ಮುಖ. ಸ್ಮೈಲಿಂಗ್ ಫೇಸ್ ನಗುವಂತಹ ಮುಖ. ಮತ್ತು ಕ್ರೈಯಿಂಗ್ ಫೇಸ್ ಅಳುವಂತಹ ಮುಖ. ಅದು ಯಾವುದು ಅಂತ ಇಲ್ಲಿ ನೀವು ಮ್ಯಾಚ್ ಮಾಡಬೇಕಾಗತ್ತೆ. ನೋಡಿ, ಗ್ಲೂಮಿ ಫೇಸ್ ಬೇಜಾರಾಗಿರುವಂತಹ ಮುಖ. ಆಂಗ್ರಿ ಫೇಸ್ ಸಿಟ್ಟಿನಲ್ಲಿರುವಂತಹ ಮುಖ. ಸ್ಮೈಲಿಂಗ್ ಫೇಸ್ ನಗುವಂತಹ ಮುಖ. ಮತ್ತು ಕ್ರೈಯಿಂಗ್ ಫೇಸ್ ಇದು. ಹೀಗೆ ನೀವು ಮ್ಯಾಚ್ ಮಾಡಬೇಕಾಗತ್ತೆ. ಕಂಪ್ಲೀಟ್ ದ ಸೆಂಟೆನ್ಸಸ್ ಅಂಡ್ ಮ್ಯಾಚ್ ಪಿಕ್ಚರ್ಸ್ ಆಫ್ ಬರ್ಡ್ಸ್ ಅಂಡ್ ಅನಿಮಲ್ಸ್ ವಿತ್ ದೇರ್ ಹ್ಯಾಬಿಟ್ಸ್. ನೋಡಿ, ಇಲ್ಲಿ ಕೆಲವು ಸೆಂಟೆನ್ಸ್ ನ ಕೊಟ್ಟಿದ್ದಾರೆ, ಅದು ಏನ್ ಮಾಡತ್ತೆ, ಈ ಪಕ್ಷಿ ಅಥವಾ ಪ್ರಾಣಿಗಳು ಏನ್ ಮಾಡತ್ತೆ ಅಂತ. ಮತ್ತೆ ಬಲಗಡೆಯಲ್ಲಿ ಅದರದ್ದು ಒಂದು ಪಿಕ್ಚರ್ ನ ಕೊಟ್ಟಿದ್ದಾರೆ, ಅದನ್ನ ಐಡೆಂಟಿಫೈ ಮಾಡ್ಬಿಟ್ಟು ಅದು ಯಾವ ಬರ್ಡು ಅಥವಾ ಪ್ರಾಣಿ ಅನ್ನೋದನ್ನ ನೀವು ಬರಿಬೇಕಾಗತ್ತೆ. ಆಯ್ತಾ? ನೋಡಿ, ಐ ಕ್ಯಾನ್ ಫ್ಲೈ, ನಾನು ಹಾರಬಲ್ಲೆ. ಹೂ ಆಮ್ ಐ, ನಾನು ಯಾರು? ನೋಡಿ, ಪಿಕ್ಚರ್ ಅಲ್ಲಿ ಯಾವ್ದಾರೆ, ಯಾವ ಪಿಕ್ಚರ್ ಇದೆ? ಸ್ಪ್ಯಾರೋ. ಐ ಆಮ್ ಅ ಸ್ಪ್ಯಾರೋ. ಐ ಕ್ಯಾನ್ ಸ್ವಿಂಗ್ ಅಂಡ್ ಜಂಪ್, ನಾನು ಸ್ವಿಂಗ್ ಮಾಡಬಲ್ಲೆ, ಅಂದ್ರೆ ಈಗ ಉಯ್ಯಾಲೆ ತರ ಸ್ವಿಂಗ್ ಮಾಡಬಲ್ಲೆ ಮತ್ತು ಹಾರಬಲ್ಲೆ. ಹೂ ಆಮ್ ಐ, ಯಾರು ನಾನು? ಐ ಆಮ್ ಅ ಫ್ರಾಗ್. ಐ ಕ್ಯಾನ್ ಕ್ಲೈಂಬ್, ನಾನು ಮರಗಳನ್ನ ಹತ್ತಬಲ್ಲೆ. ಹೂ ಆಮ್ ಐ, ಯಾರು? ಮಂಕಿ. ಐ ಆಮ್ ಮಂಕಿ. ಐ ಕ್ಯಾನ್ ಕ್ರೌಲ್, ನಾನು ತೆವಳಬಲ್ಲೆ. ಹೂ ಆಮ್ ಐ, ಯಾರು ನಾನು? ಐ ಆಮ್ ಸ್ನೇಕ್. ಐ ಕ್ಯಾನ್ ಸ್ವಿಮ್, ನಾನು ಈಜಬಲ್ಲೆ. ಹೂ ಆಮ್ ಐ, ಯಾರು ನಾನು? ಐ ಆಮ್ ಅ ಫಿಶ್. ಐ ಕ್ಯಾನ್ ಹಾಪ್, ನಾನು ಜಂಪ್ ಮಾಡಬಲ್ಲೆ, ಹಾಪ್ ಮಾಡಬಲ್ಲೆ. ಹೂ ಆಮ್ ಐ, ಯಾರು ನಾನು? ಐ ಆಮ್ ಸ್ಕ್ವಿರಲ್. ನೋಡಿ, ಇನ್ನೊಮ್ಮೆ. ಐ ಕ್ಯಾನ್ ಫ್ಲೈ. ಹೂ ಆಮ್ ಐ? ಐ ಆಮ್ ಅ ಸ್ಪ್ಯಾರೋ. ಐ ಕ್ಯಾನ್ ಸ್ವಿಂಗ್ ಅಂಡ್ ಜಂಪ್. ಹೂ ಆಮ್ ಐ? ಐ ಆಮ್ ಅ ಫ್ರಾಗ್. ಐ ಕ್ಯಾನ್ ಕ್ಲೈಂಬ್. ಹೂ ಆಮ್ ಐ? I am
monkey. I can crawl. Who am I? I am snake. I can swim. Who am I? I am fish. I can hop. Who am I? I am squirrel. Join the dots and see which bird it is. Name the bird. Write its habitat and food. ನೋಡಿ ಇಲ್ಲಿ ಕೆಲವುದು ನಂಬರ್ಸ್ನೆಲ್ಲ ಕೊಟ್ಟಿದ್ದಾರೆ, ಅದನ್ನ ನೀವು ಜಾಯಿನ್ ಮಾಡ್ತಾ ಅದು ಒಂದು ಪಕ್ಷಿ ಬರುತ್ತೆ, ಅದು ಯಾವುದು ಅಂತ ಹೇಳಬೇಕು. ಆಯ್ತಾ? ಅದು ಫುಡ್ ಏನಿದೆ, ಅದ್ರದ್ದು ಹ್ಯಾಬಿಟಾಟ್ ಏನಿದೆ ಅನ್ನೋದನ್ನು ಕೂಡ ನೀವು ಅಲ್ಲಿ ಎಲ್ಲಿ ವಾಸಿಸುತ್ತೆ, ಹೇಗಿರುತ್ತೆ ಅನ್ನೋದನ್ನು ಕೂಡ ನೀವು ಬರಿಬೇಕಾಗತ್ತೆ. ಲೆಟ್ ಅಸ್ ಟಾಕ್. ಪ್ರಾಕ್ಟೀಸ್ ದೀಸ್ ಡೈಲಾಗ್ಸ್ ಇನ್ ಪೇರ್ಸ್. ನೋಡಿ ಇಲ್ಲಿ ಕೆಲವುದು ಡೈಲಾಗ್ಸ್ನ ಕೊಟ್ಟಿದ್ದಾರೆ, ಅದನ್ನ ಪೇರಲ್ಲಿ ನೀವು ಮಾತಾಡಬೇಕಾಗತ್ತೆ, ಹೇಳಬೇಕಾಗತ್ತೆ. ಶೀಲಾ ಮತ್ತೆ ರಾಹುಲ್ ಇಬ್ರು, ಹುಡುಗ ಮತ್ತು ಒಂದು ಹುಡುಗಿ ಇಬ್ರು ಮಾತಾಡುವಂತ ಒಂದು ಮಾತುಕತೆ ಇದು. ಹಾಯ್ ರಾಹುಲ್, ವೈ ಆರ್ ಯು ಲಿಂಪಿಂಗ್? ಹಾಯ್ ರಾಹುಲ್, ನೀನು ಯಾಕೆ ಕುಂಟುತ್ತಾ ಇದ್ದೆ? ಲಿಂಪಿಂಗ್ ಅಂದ್ರೆ ಕುಂಟೋದು. ಐ ಹರ್ಟ್ ಮೈ ಆಂಕಲ್ ವೈಲ್ ಪ್ಲೇಯಿಂಗ್ ಎಸ್ಟರ್ಡೇ. ಐ ಹರ್ಟ್ ಮೈ ಆಂಕಲ್, ನಾನು ನನ್ನ ಕಾಲನ್ನ ಕಣಕಾಲು ಅಂತ ಹೇಳ್ತಾರಲ್ಲ, ಗೆಜ್ಜೆ ಕಟ್ತಾರಲ್ಲ ಅಲ್ಲಿ ಕಾಲು, ಆಂಕಲ್, ಅಲ್ಲಿ ಹರ್ಟ್ ಮಾಡ್ಕೊಂಡೆ. ವೈಲ್ ಪ್ಲೇಯಿಂಗ್ ಎಸ್ಟರ್ಡೇ, ನಿನ್ನೆ ಆಟ ಆಡ್ಬೇಕಾದ್ರಲ್ಲಿ ಪೆಟ್ ಮಾಡ್ಕೊಂಡೆ ಅಂತ ಹೇಳ್ತಾನೆ. ಆಗ ಶೀಲಾ, ಓ ಐ ಆಮ್ ಸಾರಿ ಟು ಹಿಯರ್ ದ್ಯಾಟ್. ಓ ಸಾರಿ, ನನಗೆ ಅದನ್ನ ಕೇಳೋದಕ್ಕೆ ದುಃಖ ಆಗ್ತಾ ಇದೆ, ಸಾರಿ. ಹ್ಯಾವ್ ಯು ಶೋನ್ ಯುವರ್ ಆಂಕಲ್ ಟು ಅ ಡಾಕ್ಟರ್? ನೀನು ನಿನ್ನ ಕಾಲನ್ನ ನೀನು ಡಾಕ್ಟರ್ಗೆ ತೋರಿಸಿದ್ಯಾ ಅಂತ ಅವಳು ಕೇಳ್ತಾಳೆ. ರಾಹುಲ್, ಎಸ್ ಐ ಡಿಡ್ ದಿಸ್ ಮಾರ್ನಿಂಗ್. ಹೌದು, ಇವತ್ತು ಬೆಳಗ್ಗೆ ನಾನು ಡಾಕ್ಟರ್ಗೆ ತೋರಿಸಿದೆ. ಹಿ ಹ್ಯಾಸ್ ಅಡ್ವೈಸ್ಡ್ ಮೀ ಟು ಟೇಕ್ ರೆಸ್ಟ್. ಅವರು ನನಗೆ ರೆಸ್ಟ್ ಮಾಡಬೇಕು ಅಂತ ಅಡ್ವೈಸ್ ಮಾಡಿದ್ದಾರೆ ಅಂತ ರಾಹುಲ್ ಹೇಳ್ತಾನೆ. ಶೀಲಾ, ದೆನ್ ಡೋಂಟ್ ಮೂವ್ ಅರೌಂಡ್ ಮಚ್. ಹಾಗಾದ್ರೆ ನೀನು ತುಂಬಾ ಓಡಾಡಬೇಡ. ಹಿಯರ್ ಲೆಟ್ ಮಿ ಗಿವ್ ದೋಸ್ ಬುಕ್ಸ್ ಟು ದ ಟೀಚರ್. ನನಗೆ ಆ ಬುಕ್ಸ್ನ ನಾನು ಟೀಚರಿಗೆ, ಹೋಮ್ವರ್ಕ್ ಏನ್ ಮಾಡಿದ್ದೆ ಅದನ್ನ ಟೀಚರ್ಗೆ ನಾನು ಕೊಡ್ತೀನಿ ಅಂತ ಅವಳು ಹೇಳ್ತಾಳೆ. ರಾಹುಲ್, ಥ್ಯಾಂಕ್ ಯು, ಧನ್ಯವಾದಗಳು ಶೀಲಾ. ದಟ್ಸ್ ವೆರಿ ಕೈಂಡ್ ಆಫ್ ಯು, ನೀನು ತುಂಬಾ ಒಳ್ಳೆಯವಳು. ವೆರಿ ಕೈಂಡ್ ಆಫ್, ನೀನು ಒಳ್ಳೆಯವಳು, ದಯಾಳು ಅಂತ ಹೇಳ್ತಾನೆ. ಕೈಂಡ್ ಅಂದ್ರೆ ದಯಾಳು ಅಂತ. ಸುರೇಶ್, ಹೆಲೋ ಮಹೇಶ್. ಇಲ್ಲಿ ಸುರೇಶ್ ಮತ್ತೆ ಮಹೇಶ್ ಅವರ ಮಧ್ಯೆ ಒಂದು ಮಾತುಕತೆ ನಡೀತೆ, ಅದನ್ನ ಹೇಳಿದ್ದಾರೆ. ಹೆಲೋ ಮಹೇಶ್, ವೇರ್ ವರ್ ಯು ಎಸ್ಟರ್ಡೇ? ಸುರೇಶ್ ಹೇಳ್ತಾನೆ ಮಹೇಶ್ಗೆ, ಹೆಲೋ ಮಹೇಶ್, ನಿನ್ನೆ ನೀನು ಎಲ್ಲಿದ್ದೆ? ವೇರ್ ವರ್ ಯು ಎಸ್ಟರ್ಡೇ? ಮಹೇಶ್, ಓಹ್ ಐ ವಾಸ್ ಎಟ್ ದ ಟೀಚರ್ಸ್ ಡೇ ಫಂಕ್ಷನ್. ನಾನು ಶಿಕ್ಷಕರ ದಿನಾಚರಣೆಯ ಒಂದು ಆಚರಣೆಯಲ್ಲಿ ಇದ್ದೆ, ಫಂಕ್ಷನ್ ಅಲ್ಲಿ ಇದ್ದೆ ಅಂತ ಹೇಳ್ತಾನೆ. ಸುರೇಶ್, ಹೂ ವಾಸ್ ದ ಚೀಫ್ ಗೆಸ್ಟ್? ಅದಕ್ಕೆ ಚೀಫ್ ಗೆಸ್ಟ್ ಆಗಿ ಯಾರು ಬಂದಿದ್ರು, ಅಥವಾ ಮುಖ್ಯ ಅತಿಥಿಯಾಗಿ ಯಾರು ಬಂದಿದ್ರು ಅಂತ ಸುರೇಶ್ ಕೇಳ್ತಾನೆ. ಮಹೇಶ್, ಇಟ್ ವಾಸ್ ಮಿಸ್ಟರ್ ಪ್ರಸಾದ್, ದ ಮೇಯರ್ ಆಫ್ ಅವರ್ ಸಿಟಿ ಕಾರ್ಪೊರೇಷನ್. ನಮ್ಮ ಸಿಟಿಯ ಕಾರ್ಪೊರೇಷನ್ ಮೇಯರ್ ಏನಿದ್ದಾರೆ, ಸಿಟಿ ಕಾರ್ಪೊರೇಷನ್ ಮೇಯರ್ ಆದಂತಹ ಮಿಸ್ಟರ್ ಪ್ರಸಾದ್ ಅವರು ಅದಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ರು ಅಂತ ಮಹೇಶ್ ಹೇಳ್ತಾನೆ. ಸುರೇಶ್, ವೆಲ್ ಹೌ ವಾಸ್ ಹಿಸ್ ಸ್ಪೀಚ್? ಅವರ ಭಾಷಣ ಹೇಗಿತ್ತು? ಸ್ಪೀಚ್ ಅಂದ್ರೆ ಭಾಷಣ. ಮಹೇಶ್, ಫ್ಯಾಂಟಾಸ್ಟಿಕ್. ಹಿ ಆಸ್ಕ್ಡ್ ಅಸ್ ಟು ಫಾಲೋ ದ ಪ್ರಿನ್ಸಿಪಲ್ಸ್ ಆಫ್ ಡಾಕ್ಟರ್ ರಾಧಾಕೃಷ್ಣನ್ ಲೈಕ್ ಸಿಂಪ್ಲಿಸಿಟಿ ಅಂಡ್ ಪಂಕ್ಚುಯಾಲಿಟಿ. ತುಂಬಾ ಚೆನ್ನಾಗಿತ್ತು. ಅವರು ನಮಗೆ ರಾಧಾಕೃಷ್ಣನ್ ಅವರ ಒಂದು ತತ್ವಗಳು ಏನು, ಅವರು ನಡ್ಕೊಂಡು ಬಂದಂತಹ ಒಂದು ಪ್ರಿನ್ಸಿಪಲ್ ಏನಿದೆ ಅದನ್ನ ಫಾಲೋ ಮಾಡಕ್ಕೆ ಹೇಳಿದ್ರು. ಅವರ ಒಂದು ಸಾಧಾರಣತೆ ಮತ್ತು ಸಮಯ ಪಾಲನೆನ ಫಾಲೋ ಮಾಡಬೇಕು, ಅದನ್ನ ರೂಢಿ ಮಾಡ್ಕೋಬೇಕು ಅಂತ ನಮಗೆ ಹೇಳಿದರು. ಸುರೇಶ್, ಗುಡ್, ಐ ಹ್ಯಾವ್ ಟು ಗೋ, ಸಿ ಯು ಲೇಟರ್. ಮಹೇಶ್, ಒಳ್ಳೆಯದು. ಐ ಹ್ಯಾವ್ ಟು ಗೋ, ನಾನೀಗ ಹೋಗ್ಬೇಕು. ಸಿ ಯು ಲೇಟರ್, ನಿನ್ನ ನಂತರ ಕಾಣ್ತೇನೆ ಅಂತ ಮಹೇಶನಿಗೆ ಹೇಳಿ ಹೋಗ್ತಾನೆ. ಮಹೇಶ್, ಬಾಯ್, ಹ್ಯಾವ್ ಅ ನೈಸ್ ಡೇ. ನಿನ್ಗೆ ನಿನ್ನ ದಿನ ಚೆನ್ನಾಗಿರ್ಲಿ ಅಂತ ವಿಶ್ ಮಾಡ್ತಾ ಮಹೇಶ್ ಕೂಡ ಬಾಯ್ ಅಂತ ಹೇಳ್ತಾನೆ. ಫ್ರೆಂಡ್ಸ್, ಇಲ್ಲಿಗೆ ಆಲ್ ಬರ್ಡ್ಸ್ ಕ್ಯಾನಾಟ್ ಫ್ಲೈ ಪಾಠ ಮುಗಿಯುತ್ತೆ. ಮುಂದಿನ ವಿಡಿಯೋದಲ್ಲಿ ದ ಲಿಟಲ್ ಡಕ್ಲಿಂಗ್ ಅನ್ನೋ ಒಂದು ಪೋಯಮ್ನ ನೋಡೋಣ. ಈ ಪಾಠಕ್ಕೆ, ಆಲ್ ಬರ್ಡ್ಸ್ ಕ್ಯಾನಾಟ್ ಫ್ಲೈ ಪಾಠಕ್ಕೆ ಬೇಕಾಗುವಂತಹ ಒಂದು ಶಬ್ದಗಳ ಒಂದು ಕನ್ನಡದಲ್ಲಿ ಅರ್ಥ ಇಲ್ಲಿದೆ. ಇದನ್ನ ನೋಡ್ಕೊಳ್ಳಿ, ಪಾಠ ಓದೋದಕ್ಕೆ ಈಸಿ ಆಗತ್ತೆ. ಧನ್ಯವಾದಗಳು.